ಈ ವಿಡಿಯೋದಲ್ಲಿ ಮನೆಯಲ್ಲೇ ಸಿಗುವ ವಸ್ತುಗಳಿಂದ ಒಂದು ಚಂದದ ನೀರಿನ ಕಾರಂಜಿ ಮಾಡೋದನ್ನ ಕಲಿಯೋಣ. ಇದಕ್ಕಾಗಿ ನಿಮಗೆ ಬೇಕಾಗಿರುವುದು ಒಂದು ಬಲೂನ್, ಪ್ಲಾಸ್ಟಿಕ್ ಬಾಟಲ್, ಬಾಗಬಲ್ಲ, ಹೀರುಗೊಳವೆ, ಅಂಟು ಹಾಗೂ ಕತ್ತರಿ. ಬಾಟಲಿಯ ಮೇಲ್ಭಾಗದಲ್ಲಿ ಕತ್ತರಿಯಿಂದ ಒಂದು ಸಣ್ಣ ತೂತು ಕೊರೆಯಿರಿ. ಆ ತೂತಿನ ಮೂಲಕ ಹೀರುಗುಳುವೆಯನ್ನ ಬಾಟಲಿಯ ಒಳಗೆ ಹಾಕಿ ಗಾಳಿಯಾಡದಂತೆ ಅಂಟಿನಿಂದ ತೂತನ್ನ ಮುಚ್ಚಿ ಈಗ ಬಾಟಲಿಗೆ ನೀರು ತುಂಬಿಸಿ. ಒಂದು ಬಲೂನ್ ಅನ್ನ ಊದಿ ದೊಡ್ಡದಾಗಿಸಿ ಬೆರಳುಗಳಿಂದ ಅದರ ತುದಿಯನ್ನ ಹಿಡಿದುಕೊಳ್ಳಿ. ಬಾಟಲಿಯ ಬಾಯಿಗೆ ಎಚ್ಚರಿಕೆಯಿಂದ ಬಲೂನ್ ಅನ್ನ ಕೂರಿಸಿ. ಬಲೂನ್ ನಿಂದ ಗಾಳಿಯನ್ನ ಹೊರಬಿಟ್ಟಾಗ ಬಾಟಲಿಯ ಒಳಗೆ ಒತ್ತಡ ಉಂಟಾಗುತ್ತದೆ. ಹೀಗೆ ಉಂಟಾದ ಒತ್ತಡವು ನೀರನ್ನು ಹೊರಗೆ ನೂಕುವ ಮೂಲಕ ಚಂದದ ಕಾರಂಜಿ ಹುಟ್ಟಿಕೊಳ್ಳುತ್ತದೆ. ಈ ಪ್ರಯೋಗದಲ್ಲಿ ನಿಜವಾಗಿ ನಡೆದಿದ್ದೇನು ಎಂದು ನೋಡೋಣ ಬನ್ನಿ. ಬಲೂನಿನ ಒಳಗಿರುವ ಗಾಳಿ ಹೆಚ್ಚಿನ ಒತ್ತಡದಲ್ಲಿರುತ್ತದೆ. ಉಬ್ಬಿದ ಬಲೂನ್ ಅನ್ನ ಬಾಟಲಿಯ ಬಾಯಿಗೆ ಕೂರಿಸಿದಾಗ ಬಾಟಲಿಯ ಮೇಲ್ಭಾಗದಲ್ಲಿ ಗಾಳಿಯ ಒತ್ತಡ ಹೆಚ್ಚಾಗುತ್ತದೆ. ಈ ಒತ್ತಡವು ಬಾಟಲಿಯಲ್ಲಿನ ನೀರಿನ ಮೇಲೆ ಹೇರಲ್ಪಡುವುದರಿಂದ ನೀರು ಹೀರುಗೊಳುವೆಯ ಮೂಲಕ ಮೇಲೇರಿ ಕಾರಂಜಿಯಂತೆ ಹೊರಗೆ ಚಿಮ್ಮುತ್ತದೆ. ಒಂದರ ಬದಲು ನೀವು 5 ಹೀರುಗೊಳುವೆಯನ್ನ ಕೂಡ ಬಾಟಲಿಯ ಒಳಗೆ ಹಾಕಬಹುದು. ಮೊದಲಿನಂತೆ ಬಾಟಲಿಗೆ ನೀರು ತುಂಬಿಸಿ ಉಬ್ಬಿದ ಬಲೂನ್ ಅನ್ನ ಕೂರಿಸಬಹುದು. 5 ಹೊನಲುಗಳ ಕಾರಂಜಿ ನಿಮ್ಮ ಮನಸೆಳೆಯುತ್ತದೆ. ಹೀಗೆ ನಿಮ್ಮ ಮನೆಯಲ್ಲಿ ಒತ್ತಡದ ನೀರಿನ ಕಾರಂಜಿಯನ್ನ ಮಾಡಿ ನಕ್ಕು ನಲಿಯಿರಿ. ಈ ಪ್ರಯೋಗ ನಿಮ್ಮ ಮನಸ್ಸಿಗೆ ಮುದ ನೀಡಿದೆ ಹಾಗೂ ಇಂದು ನೀವು ಹೊಸತೇನನ್ನು ಕಲಿತೀರಿ ಎಂಬ ನಂಬಿಕೆ ನಮ್ಮದು. ಹೀಗೆ ಅರಿಮೆಯ ಮತ್ತಷ್ಟು ಮನಸೆಳೆವ ವಿಷಯಗಳನ್ನ ಕನ್ನಡದಲ್ಲಿ ಪಡೆಯಲು ನಮ್ಮ ತಿಳಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.